ताजिरा न्यूज अलर्ट नानु रम्या। सचिव संपुट विस्तरणे संबंध राजभवन हम्मिकोंडिद्द कार्यक्रम पाल्गोंडिद्दंत सचिव कारुगळिगे प्रवेश इल्लद हिन्नेले समारंभ नंतर तम्म वाहनक्कागि केल सचिवरु परदाडिद सन्निवेश गोचरिसितु। अंदहागे एळु सचिवर प्रमाणवचन कार्यक्रम मुक्तायवागतायिदंते राजभवन रस्तेय सार्वजनिक संचारवन्न मुक्तगोळिसलायितु। समारंभ पूर्णगोळिसि राजभवनद होरगे आगमिसिद सचिवरिगे संचार दट्टणे हिन्नेले तम्म वाहनवन्न सकालक्के तरिसिकोळ्ळलु साध्यवागलिल्ल। इन्नोंदेडे सचिवरागि प्रमाणवचन स्वीकरिसिद एंटिबि नागराज अभिमानिगळु दोड्ड संख्येयल्लि जमावणेगोंड हिन्नेले संचार ದಟ್ಟಣೆ ಇನ್ನಷ್ಟು ಹೆಚ್ಚಾಯಿತು। ಇದೇ ಸಂದರ್ಭ ಸಿಎಂ ಕೂಡ ರಾಜಭವನದಿಂದ ಹೊರಟ ಹಿನ್ನೆಲೆ ತಾತ್ಕಾಲಿಕವಾಗಿ ವಾಹನ ಸಂಚಾರ ತಡೆಯಲಾಯಿತು। ಹಲವು ಸಚಿವರ ಕಾರುಗಳು ದಟ್ಟಣೆಯಲ್ಲಿ ಸಿಲುಕಿಕೊಂಡ ಹಿನ್ನೆಲೆ ರಾಜಭವನದ ಅಕ್ಕಪಕ್ಕ ಒಂದಿಷ್ಟು ದೂರ ಕಾಲ್ನಡಿಗೆಯಲ್ಲಿ ತೆರಳಿ ವಾಹನ ಏರುವ ಪರಿಸ್ಥಿತಿ ಸಚಿವರಿಗೆ ಎದುರಾಯಿತು। ಇದೇ ವೇಳೆ ಕೋವಿಡ್ 19 ನಿಯಮಾವಳಿ ಹಿನ್ನೆಲೆ ರಾಜಭವನದ ಒಳಗೆ ಸೀಮಿತ ವಾಹನಗಳ ಪ್ರವೇಶಕ್ಕೆ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿತ್ತು। ಇದರ ಹಿನ್ನೆಲೆ ನೂತನವಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಸಚಿವರು ಕೂಡ ರಾಜಭವನದ ಹೊರಬಂದು ತಮ್ಮ ಕಾರನ್ನ ಏರಿ ತೆರಳಿದರು। ಇನ್ನು ಪ್ರತಿ ಸಾರಿ ರಾಜಭವನದ ಒಳಗಿಂದಲೇ ಸರ್ಕಾರಿ ಕಾರುಗಳಲ್ಲಿ ಆಚೆ ಬರ್ತಾ ಇದ್ದಂತ ನೂತನ ಸಚಿವರು ಈ ಸಾರಿ ಆಚೆ ಬಂದು ಆಮೇಲೆ ಕಾರನ್ನ ಏರಿ ತೆರಳುವಂತ ಸ್ಥಿತಿ ಎದುರಾಯಿತು। ಅಲ್ಲದೆ ಎಂಟಿಬಿ ನಾಗರಾಜ್ ಅಭಿಮಾನಿಗಳನ್ನು ಹೊರತುಪಡಿಸಿದ್ರೆ ಮತ್ಯಾವ ಸಚಿವರ ಅಭಿಮಾನಿಗಳು ರಾಜಭವನದತ್ತ ಬಂದಿರಲಿಲ್ಲ। ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿ ಹೊರಬರ್ತಾ ಇದ್ದಂತೆ ದೊಡ್ಡ ಮಟ್ಟದಲ್ಲಿ ತಮ್ಮನ್ನ ಸ್ವಾಗತಿಸುವ ಕಾರ್ಯಕರ್ತರ ಕೊರತೆ ನೂತನ ಸಚಿವರುಗಳಿಗೆ ಕಾಡಿತು। ಜೊತೆಗೆ ಎಂಟಿಬಿ ನಾಗರಾಜ್ ಅಭಿಮಾನಿಗಳು ಮಾತ್ರ ಅವರನ್ನ ಹಾಗೂ ಅವರ ಪುತ್ರನನ್ನ ಮೇಲಕ್ಕೆತ್ತಿ ಕೆಲ ದೂರ ಕರೆದೊಯ್ದು ಸಂಭ್ರಮಿಸಿದರು। ಕಾರ್ಯಕ್ರಮದ ಉದ್ದಕ್ಕೂ ಪೊಲೀಸ್ ಭದ್ರತೆ भारी प्रमाण कार्यक्रम मुक्ताय मेले सड़ल हिन्ले साकु जन अभिमानी राजभवन बड़ी जमावणे कड़े क्षण साकु दौड़ मटद संभ्रम राजभवन मुंभग क ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು ನಾನು ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿಹಿಡಿಯುತ್ತೇನೆಂದು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆ ಎಂದು ಭಯ ಅಥವಾ ಪಕ್ಷಪಾತವಿಲ್ಲದೆ ರಾಗ ದ್ವೇಷವಿಲ್ಲದೆ ಎಲ್ಲ ಬಗೆಯ ಜನರಿಗೆ ಸಂವಿಧಾನಕ್ಕೆ ಮತ್ತು ಕಾನೂನಿಗೆ ಅನುಸಾರವಾಗಿ ನ್ಯಾಯ ಅಥವಾ ಪರೋಕ್ಷವಾಗಿ ತಿಳಿಸುವುದಿಲ್ಲ ಅಥವಾ यादगिरि जिले सुरपुर होणसगे पट्टण धनलक्ष्मी ज्वेलर्स मालिक जगदीश शिरवि एंबुवर पुत्र नरेंद्र एंबातननु हाड हगले दुष्कर्मिगळु कोच्चि कोले माडिरुव घटने नडेदिदे। सद्य कोले बळिक चिन्नद अंगडि मालिकर मनेयल्लि इद्दंतह 5 तोले बंगार हागू 2 लक्ष रूपायिगळन्नु होत्तोय्दिद्दारे अंत हेळलाग्ता इदे। इन्नु चिन्नद अंगडियल्लि केलसवन्नु माड्ता इद्दंतह किशोर एंब युवक कोले नडेदंतह संदर्भ ಇಂದಲೂ ನಾಪತ್ತೆಯಾಗಿದ್ದು ಆತ ಅಪಹರಣವಾಗಿರಬಹುದು ಅಥವಾ ಆ ಕಿಶೋರನೆ ಹಣದ ಆಸೆಗಾಗಿ ಚಿನ್ನದಂಗಡಿ ಮಾಲೀಕನ ಪುತ್ರನನ್ನ ಕೊಲೆ ಮಾಡಿ ಪರಾರಿಯಾಗಿರಬಹುದು ಅಂತ ಹೇಳಲಾಗ್ತಾ ಇದೆ। ಈ ಸಂಬಂಧ ಹೊಣಸಗಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ।
ಅಬಕಾರಿ ಸಚಿವ ಸ್ಥಾನಕ್ಕೆ ಎಚ್ ನಾಗೇಶ್ ರಾಜೀನಾಮೆ ಕೊಡ್ತಾ ಇದ್ದಂತೆ ಅವರ ಸ್ವಕ್ಷೇತ್ರ ಕೋಲಾರದಲ್ಲೇ ಕೆಲವರು ಪಟಾಕಿ ಸಿಡಿಸಿ ತೆಂಗಿನಕಾಯಿಯನ್ನು ಹೊಡೆಯುವ ಮೂಲಕ ಸಂಭ್ರಮಣ್ಯ ಮಾಡಿದ್ದಾರೆ ಸಂಭ್ರಮಾಚರಣೆಯನ್ನು ಮಾಡಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ ವಿಜಿಲ್ಸ್ ಅಲ್ಲಿ ಹೇಗೆ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಬಿಎಸ್ವೈ ನೇತೃತ್ವದ ರಾಜ್ಯ ಸಚಿವ ಸಂಪುಟ ವಿಸ್ತರಣೆಗೆ ಕೆಲವೇ ಕ್ಷಣಗಳು ಬಾಕಿ ಇರುವಾಗಲೇ ಮುಳುಬಾಗಿಲು ಕ್ಷೇತ್ರದ ಶಾಸಕ ಎಚ್ ನಾಗೇಶ್ಗೆ ಸಚಿವ ಸ್ಥಾನದಿಂದ ಕೆಳಗೆ ಇಳಿಸಲಾಯಿತು ಇನ್ನು ಅಬಕಾರಿ ಸಚಿವ ಸ್ಥಾನಕ್ಕೆ ನಾಗೇಶ್ ರಾಜೀನಾಮೆ ನೀಡುವ ವೇಳೆ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಬೆಂಬಲಿಗರು ಮುಳುಬಾಗಿಲು ನಗರದ ಸೌಂದರ್ಯ ಏನು ಸರ್ಕಲ್ನಲ್ಲಿ ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಸಂಭ್ರಮಿಸಿದ್ದಾರೆ ಸದ್ಯ ಎಚ್ ನಾಗೇಶ್ ಸ್ಥಳೀಯವಾಗಿ ಸಾಕಷ್ಟು ಮುಖಂಡರ ವಿಶ್ವಾಸವನ್ನ ಕಳೆದುಕೊಂಡಿದ್ರು ಜೊತೆಗೆ ಕೇವಲ 15 ದಿನದಲ್ಲಿ ಮುಳುಬಾಗಿಲು ಕ್ಷೇತ್ರಕ್ಕೆ ಬಂದು ಕೊತ್ತೂರು ಮಂಜುನಾಥ್ ಸಹಾಯದಿಂದ ಶಾಸಕರಾಗಿದ್ದಂತಹ ನಾಗೇಶ್ ಇತ್ತೀಚೆಗೆ ಕೊತ್ತೂರು ಮಂಜುನಾಥ್ ವಿಶ್ವಾಸವನ್ನ ಕೂಡ ಕಳೆದುಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ ಇವಿಷ್ಟು ವೀಕ್ಷಣದ ನ್ಯೂಸ್ ಅಪ್ಡೇಟ್ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ ಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ and you're watching news alert facebook ali like maadi youtube ali subscribe maadi share maadi like maadi comment maadi play store ali app na download maadi enjoy maadi ellarigoo olladagi jai hind jai bhuvaneshwar